gods will die. ನಮಸ್ಕಾರ ಸ್ನೇಹಿತರೆ, ಪುನೀತ್ ರಾಜ್ಕುಮಾರ್ ನಮ್ಮ ಅಪ್ಪುಗೆ ನಾವು ಈ ಥರ ಒಂದು ಅವತಾರಗಳಲ್ಲಿ ನೋಡ್ತೀವಿ ಅಂದರೆ ನಿಜಕ್ಕೂ ಖುಷಿ ಆಗುತ್ತೆ. ಅವರು ಎಲ್ಲೂ ಹೋಗಿಲ್ಲ, ನಮ್ಮ ಮಧ್ಯನೇ ಇದ್ದಾರೆ ಅನ್ನೋದಕ್ಕೆ ಈ ವಿಡಿಯೋಗಳೇ ಸಾಕ್ಷಿ ಅಂತ ಹೇಳ್ಬೋದು. ಅಭಿಮಾನಿ ಮಾಡಿರ್ತಕ್ಕಂಥ ಈ ಒಂದು ವಿ ಎಫ್ ಎಕ್ಸ್ ಎಫೆಕ್ಟ್ಸಲ್ಲಿ ಕೃಷ್ಣನ ಅವತಾರದಲ್ಲಿ, ಮೈಕಲ್ ಜಾಕ್ಸನ್ ಅವತಾರದಲ್ಲಿ ಹಾಗೂ ಹಾಲಿವುಡ್ನ ಒಂದು ಸಿನಿಮಾದ ಅವತಾರದಲ್ಲಿ ನಾವು ಅಪ್ಪುವನ್ನು ಕಣ್ತುಂಬಿಕೊಂಡ್ರೆ ಎಷ್ಟು ಖುಷಿ ಆಗುತ್ತಲ್ವ ಸ್ನೇಹಿತರೆ. ನಮ್ಮ ಅಪ್ಪು ಅಭಿನಯದ ಮತ್ತೊಂದು ಚಿತ್ರ ತೆರೆ ಕಾಣ್ತಾ ಇದೆ ಸದ್ಯದ್ರಲ್ಲೇ. ಚಿತ್ರದ ಹೆಸರು ಲಕ್ಕಿ ಮ್ಯಾನ್ ಅಂತ, ಪ್ರಭುದೇವ್ ಅವರ ಒಂದು ಚಿತ್ರ. ಇದನ್ನೇನು ಆಗಸ್ಟ್ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಅದರಲ್ಲಿ ಒಂದು ದೇವರ ಅವತಾರದಲ್ಲಿ ನಮ್ಮ ಅಪ್ಪು ಸರು ಅಭಿನಯವನ್ನು ಮಾಡಿದ್ದಾರೆ ಅಂತ ಹೇಳಿ ಸುದ್ದಿ ಗೊತ್ತಾಗ್ತಾ ಇದೆ. ಅದರಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿರ್ತಕ್ಕಂಥ ನಮ್ಮ ಪುನೀತ್ ರಾಜ್ಕುಮಾರ್, ನಮ್ಮ ಅಪ್ಪು, ನಮ್ಮನ್ನು ಮತ್ತೆ ಮನೋರಂಜಿಸೋದಕ್ಕೆ ತೆರೆ ಮೇಲೆ ಬರ್ತಾ ಇದ್ದಾರೆ. ಇದು ಬಹಳ ಖುಷಿಯಾದಂಥ ವಿಚಾರನೇ ಹೇಳಬೇಕು. ಯಾಕೆಂದರೆ ಅಪ್ಪನ ಎಷ್ಟು ಸರಿ ನೋಡಿದ್ರು ಅವನ ಮುಖವನ್ನು ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಇಲ್ಲಿ ಇನ್ನೂ ನಾವು ಅವ್ರು ನಮ್ಮ ಜೊತೆಗೆ ಇದ್ದಾರೆ, ಅವ್ರ ಸಿನಿಮಾಗಳನ್ನು ನಾವು ಇನ್ನೂ ನೋಡ್ಬೋದು ಅನ್ನೋ ಒಂದು ಕುತೂಹಲ ಮತ್ತೆ ಹುಟ್ಟುತ್ತೆ ಸ್ನೇಹಿತರೆ. ದ್ವಿತ್ವ ಆಗಿರ್ಬೋದು, ಜೈ ಭೀಮ್ ಆಗಿರ್ಬೋದು, ಲಕ್ಕಿ ಮ್ಯಾನ್ ಈ ಥರ, ಆಮೇಲೆ ಗಂಧದ ಗುಡಿ, ಈ ಎಲ್ಲ ಚಿತ್ರಗಳಲ್ಲಿ ಅಪ್ಪು ಮತ್ತೆ ತೆರೆ ಮೇಲೆ ಮಿಂಚ್ತಾರೆ ಅನ್ನೋ ಒಂದು ಸುದ್ದಿ ಕೇಳಿದಾಗ ಬಹಳಷ್ಟು ಖುಷಿ ಆಗುತ್ತೆ. ಯಾವಾಗ ಚಿತ್ರ ರಿಲೀಸ್ ಆಗುತ್ತೆ, ನಾವು ಯಾವಾಗ ಹೋಗಿ ನೋಡ್ತೀವಿ ಅನ್ನೋದು. ಹೀಗಿರುವಾಗ ಈಗ ಲಕ್ಕಿ ಮ್ಯಾನ್ ಚಿತ್ರ ಇನ್ನೇನು ತೆರೆ ಕಾಣಕ್ಕೆ ಬರುತ್ತೆ ಆಗಸ್ಟಲ್ಲಿ, ಆ ಒಂದು ಚಿತ್ರದ ಪ್ರಮೋಷನ್ಗೆ ಒಬ್ಬ ಅಭಿಮಾನಿ ಏನು ಮಾಡಿದ್ದಾರೆ, ನಮ್ಮ ಅಪ್ಪು ಸರು ಮೈಕಲ್ ಜಾಕ್ಸನ್ ಆಗಿದ್ರೆ ಹೇಗೆ ಕಾಣ್ತಾ ಇದ್ರು, ಶ್ರೀಕೃಷ್ಣನ ಅವತಾರದಲ್ಲಿ ಹೇಗೆ ಕಾಣ್ತಾ ಇದ್ರು ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಡಿಯೋಗಳನ್ನು ಮಾಡಿ ಹರಿಬಿಟ್ಟಿದ್ರು. ಅದನ್ನು ನೋಡಿದೆ, ತುಂಬ ಖುಷಿ ಅನ್ನಿಸ್ತು, ನಿಮ್ಮ ಜೊತೆಗೆ ಹಂಚಿಸ್ಕೋಬೇಕು ಅಂತ ಹೇಳಿ ಈ ವಿಡಿಯೋನ ನಿಮ್ಗೆ ಶೇರ್ ಮಾಡಿದ್ದೀನಿ. ಸ್ನೇಹಿತರೆ, ನೀವೇನಾದರೂ ಅಪ್ಪು ಅಭಿಮಾನಿ ಆಗಿದ್ದರೆ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಅಪ್ಪು ಸರ್ಗೆ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ, ಮತ್ತಷ್ಟು ಇಂಟ್ರೆಸ್ಟಿಂಗ್ ನ್ಯೂಸ್ಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನಮ್ಮ ಕನ್ನಡ ಟಿವಿ ಅಂತ ಹೇಳ್ತಾ, ನಾನು ನಿಮ್ಮ ಪ್ರೀತಿಯ ಚೇತನ್ ರಾಜ್, ಗುಡ್ ಬೈ.